ಒಂದು ಕವನ. ಕವನದ ಹೆಸರು ಪ್ರೀತಿ. ಅದು ಸ್ಥಾವರವಲ್ಲ, ಅದು ಚಲನಶೀಲ. ಪ್ರೀತಿ ಸ್ಥಾವರವಲ್ಲ, ಅದು ಸದಾ ಚಲನೆಗೊಳ್ಳುತ್ತಾ ಚಲಿಸುವ ಚಲನಶೀಲ ಜೀವಧಾತು. ಪ್ರೀತಿ ಅದು ಒಂದು ದಿನದ ನಮೂದಿನ ಸಂಕೇತವಲ್ಲ. ಪ್ರೀತಿ ಅದು ಒಂದು ದಿನದ ನಮೂದಿನ ಸಂಕೇತವಲ್ಲ. ಪ್ರೀತಿ ಅದು ನಿತ್ಯ ಬದಲಾವಣೆಗೆ ಒಳಪಡುವ ಹೊನ್ನಾರಿನ ಮುಂಗಾರು. ಪ್ರೀತಿ ಅದೊಂದು ಬದುಕನ್ನು ಸರಿಯಾದ ದಿಕ್ಕಿನಲ್ಲಿ ಚಲಿಸುವಂತೆ ಮಾಡುವ ನಿರಾಕಾರದ ಆಲಯ. ಪ್ರೀತಿ ಅದೊಂದು ಬದುಕನ್ನು ಸರಿಯಾದ ದಿಕ್ಕಿನಲ್ಲಿ ಚಲಿಸುವಂತೆ ಮಾಡುವ ನಿರಾಕಾರದ ಆಲಯ. ಪ್ರೀತಿ ಎಂಬ ದೈತ್ಯ ಶಕ್ತಿಗೆ ಯಾರು ತಾನೇ ಸೋತಿಲ್ಲ? ಪ್ರೀತಿ ಎಂಬ ದೈತ್ಯ ಶಕ್ತಿಗೆ ಯಾರು ತಾನೇ ಸೋತಿಲ್ಲ? ಪ್ರೀತಿ ಎಂಬ ಮೋಹಕ, ರೋಚಕ, ಪುಳಕ, ರೋಮಾಂಚನದ ನವಿರಿನ ಉಲ್ಲಾಸದಲ್ಲಿ ನೆನೆದು ತೊಪ್ಪೆಯಾಗಿಸುವ ಲಯ. ಪ್ರೀತಿ ಎಂದರೆ ಜೀವಿಸುವುದು. ಪ್ರೀತಿ ಎಂದರೆ ಜೀವಿಸುವುದು. ಪ್ರೀತಿ ಎಂದರೆ ಮನುಷ್ಯರಾಗುವುದು. ಪ್ರೀತಿ ಎಂಬ ಚಿಮ್ಮು ಹಲಿಗೆಯ ಹಾಯಿ ದೋಣಿಯ ತಂಬೆಲರಲ್ಲಿ ಅದೆಷ್ಟೊಂದು ಕಲ್ಲು ಮುಳ್ಳುಗಳು. ಪ್ರೀತಿ ಪಡೆಯಲು ಅದೆಷ್ಟೊಂದು ಜನರು ಏಳು ಸಮುದ್ರಗಳ ದಾಟಿದರು. ಪ್ರೀತಿ ಪಡೆಯಲು ಅದೆಷ್ಟೊಂದು ಜನರು ಏಳು ಸಮುದ್ರಗಳ ದಾಟಿದರು. ಪ್ರೀತಿ ಎಂದರೆ ಮನುಷ್ಯನನ್ನು ಮನುಷ್ಯನನ್ನಾಗಿ ನೋಡುವುದು. ಪ್ರೀತಿ ಎಂದರೆ ಮನುಷ್ಯನನ್ನು ಮನುಷ್ಯನನ್ನಾಗಿ ನೋಡುವುದು. ಪ್ರೀತಿ ಎಂದರೆ ಮನುಷ್ಯ ಸಂಬಂಧಗಳನ್ನು, ಮಾನವೀಯ ಮೌಲ್ಯಗಳನ್ನು, ಸಾಮಾಜಿಕ ತಾಯ್ತನವನ್ನು ವೃದ್ಧಿಸುವ ಕೂಡು ನೆಲ. ಪ್ರೀತಿ ಎಂದರೆ ಮನುಷ್ಯ ಸಂಬಂಧಗಳನ್ನು, ಮಾನವೀಯ ಮೌಲ್ಯಗಳನ್ನು, ಸಾಮಾಜಿಕ ತಾಯ್ತನವನ್ನು ವೃದ್ಧಿಸುವ ಕೂಡು ನೆಲ. ಪ್ರೀತಿ ಎಂದರೆ ಸೌಂದರ್ಯವಲ್ಲ. ಪ್ರೀತಿ ಎಂದರೆ ಸೌಂದರ್ಯವಲ್ಲ. ಪ್ರೀತಿ ಎಂದರೆ ಹೃದಯಗಳನ್ನು ಬೆಸೆಯುವ ಅಗೋಚರ ಶಕ್ತಿ. ಪ್ರೀತಿ ಎಂದರೆ ಸೌಂದರ್ಯವಲ್ಲ. ಪ್ರೀತಿ ಎಂದರೆ ಹೃದಯಗಳನ್ನು ಬೆಸೆಯುವ ಅಗೋಚರ ಶಕ್ತಿ. ಪ್ರೀತಿ ವಿಶ್ವಾತ್ಮಕತೆಗೆ, ಪ್ರೀತಿಯ ಬಹುತ್ವಕ್ಕೆ, ಪ್ರೀತಿಯ ನಡಾವಳಿಕೆಗೆ, ಪ್ರೀತಿಗೆ ಪ್ರೀತಿಯೇ ಸಾಠಿ. ಪ್ರೀತಿಯನ್ನು ಪ್ರೀತಿಯಿಂದಲೇ ಗೆಲ್ಲಬೇಕು. ಪ್ರೀತಿಗೆ ಧರ್ಮದ ಸೋಂಕಿಲ್ಲ. ಪ್ರೀತಿಗೆ ಯಾವುದೇ ಹಂಗಿಲ್ಲ. ಪ್ರೀತಿ ಪಡೆಯಲು ನಮ್ಮ ಒಳಗಣ್ಣು ವಿಶಾಲವಾಗಿ ತೆರೆದಿಡಬೇಕು. ಪ್ರೀತಿಯಿಂದಲೇ ಈ ಜಗತ್ತನ್ನು ಚಲಿಸಿ ನಾಗರಿಕತೆ ಬೆಳೆದಿರೋದು. ಪ್ರೀತಿ ಹಂಚಲು ಅದೆಷ್ಟೊಂದು ಜನರು ಇತಿಹಾಸವಾದರು. ಪ್ರೀತಿ ಎಂಬ ಹೂವಿಗೆ ಪ್ರೀತಿಯ ಇಬ್ಬನಿ ಪೋಷಿಸಬೇಕು. ಪ್ರೀತಿ ಅದು ಕೇವಲ ಪದವಲ್ಲ. ನುಡಿಗಟ್ಟಲ್ಲ, ವಾಕ್ಯಗಳ ರಚನೆಯೂ ಅಲ್ಲ, ಅದೊಂದು ಜೀವನ ವಿಧಾನ. ನಮ್ಮ ಜೀವನದಲ್ಲಿ ಪ್ರತಿ ಹಂತದಲ್ಲೂ ಶೋಧಿಸುತ್ತಿರಬೇಕು. ಪ್ರೀತಿ ಅನುಭವದಾಚೆಯ ಅನುಭವದ ಬೆರಗು. ಎಲ್ಲರಿಗೂ ನಮಸ್ಕಾರ.